श्री गुरुभ्यो नमः हरिः ॐ वेंकटेश चरणे तव वंदे सर्वतीर्थ शरणे शरणे मे मा विधीर शिव वीश फणीशेन्द्रार्कसो महुत भुंमुख वंदे ज्ञानगम्यदिंद प्रसारवाग्ता इरुवा ಈ ಜ್ಞಾನ ಕಾರ್ಯದಲ್ಲಿ ತೊಡಗಿರುವಂತಹ ಸಮಸ್ತ ಸಜ್ಜನ ಬಂಧುಗಳಿಗೆ ನನ್ನ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಆದಿತ್ಯ ಪುರಾಣದಲ್ಲಿ ಬಂದಿರುವ ಶ್ರೀನಿವಾಸನ ಮಹಿಮೆಯ ಚಿಂತನೆ ಹಲವು ಸಂಚಿಕೆಗಳಿಂದ ನಡೆದು ಬರ್ತಾ ಇದೆ. ದೇವಶರ್ಮ ಎನ್ನುವ ಸಾತ್ವಿಕ ಸಾಧಕ ತನ್ನ ಗುರುಗಳ ಆದೇಶದ ಮೇರೆಗೆ ತಿರುಪತಿ ಕ್ಷೇತ್ರದ ಯಾತ್ರೆಯನ್ನು ಮಾಡಿ ಅಲ್ಲಿ ಶ್ರೀನಿವಾಸನ ದರ್ಶನವನ್ನು ಪಡೆದು ಆ ಭಗವಂತನ ದರ್ಶನವನ್ನು ಹೊಂದಿದಾಗ ಅವನ ಅಂತಃಕರಣದಲ್ಲಿ ಆದಂತಹ ಒಂದು ವಿಶೇಷವಾದಂತಹ ಸಂಚಲನ, ಅದರಿಂದ ಭಗವಂತನ ಅನೇಕ ರೀತಿಯ ಸ್ತೋತ್ರವನ್ನು ಆ ಭಕ್ತ ಮಾಡ್ತಾ ಇದ್ದಾನೆ. ಭಗವಂತನನ್ನು ಕಂಡಾಗ ಒಂದು ವಿಶಿಷ್ಟವಾದಂತಹ ಆನಂದ ಆಗ್ತಾ ಇದೆ, ಜೊತೆಯಲ್ಲಿ ಆ ಸ್ಫೂರ್ತಿ ಸಿಗ್ತಾ ಇದೆ. ಕವಿಗೆ ಪರಿಸರವನ್ನು ಕಂಡಾಗ, ಶುದ್ಧವಾಗಿರೋ ಪ್ರಕೃತಿಯನ್ನು ಕಂಡಾಗ ಅವನ ಮನಸ್ಸಿನಲ್ಲಿ ಒಂದು ಸ್ಫೂರ್ತಿ ಸಿಗುತ್ತೆ. ಸಾಧಕನಾದವನಿಗೆ ದೇವರನ್ನು ಕಂಡಾಗ ಅಂತಹ ಒಂದು ಸ್ಫೂರ್ತಿ ಸಿಗುತ್ತೆ. ದೇವರನ್ನು ಕಂಡಿದ್ದಾನೆ, ಅನೇಕ ರೀತಿಯಲ್ಲಿ ಕೊಂಡಾಡ್ತಾ ಇದ್ದಾನೆ, ಭಗವಂತನ ಎಲ್ಲ ಅವತಾರಗಳ ಚಿಂತನೆಯನ್ನು ಮಾಡ್ತಾ ಇದ್ದಾನೆ, ದಶಾವತಾರಗಳನ್ನು ಚಿಂತಿಸಿದ್ದಾನೆ. ಇಷ್ಟೆಲ್ಲ ರೂಪಗಳನ್ನು ಧರಿಸಿದ್ದೀಯಾ ಅಂತ, ಆ ರೂಪಗಳನ್ನು ಧರಿಸಿದ ದೇವರು ಬೇರೆಯಲ್ಲ, ಎದುರಿನಲ್ಲಿ ನಿಂತಿರುವ ಶ್ರೀನಿವಾಸ ಬೇರೆಯಲ್ಲ, ಆ ಶ್ರೀನಿವಾಸನ ಹಲವು ರೂಪಗಳ ಚಿಂತನೆಯನ್ನು ಮಾಡ್ತಾ ಇದ್ದಾನೆ. ಜೊತೆಯಲ್ಲಿ ದಶಾವತಾರಗಳು ಪ್ರಸಿದ್ಧ, ಅದಲ್ಲದೇ ಭಗವಂತನ ಅನೇಕ ಅವತಾರಗಳಿವೆ, ಆ ಎಲ್ಲ ಅವತಾರಗಳನ್ನು ಕೂಡ ಚಿಂತಿಸ್ತಾ ಇದ್ದಾನೆ. ಹರಿಂ ಹಂಸಂ ಕೃಷ್ಣಂ ನರಹರಿಮನಂತಂ ಮಧುರಿಪುಂ ಹೃಷೀಕೇಶಂ ಯಜ್ಞಂ ಕಪಿಲಮೃಷಭಂ ವಾಜಿವದನಂ ನರಂ ವ್ಯಾಸಂ ನಾರಾಯಣಮನಘಮಾತ್ಮಾನಮೃತಂ ದತ್ತಂ ಧನ್ವಂತರಿಂ ಪುರುಷಮಿತರಾಸೂನುಮಜಿತಂ. ಭಗವಂತ ಹರಿ ಎಂಬುದಾಗಿ ಅವತರಿಸಿದ್ದಾನೆ. ದಕ್ಷ ಪ್ರಜಾಪತಿ ತನ್ನ ಮಗಳನ್ನು, ಅನೇಕ ಹೆಣ್ಣು ಮಕ್ಕಳನ್ನು ಧರ್ಮರಾಜನಿಗೆ ಕೊಟ್ಟಿದ್ದಾನೆ. 10 ಜನ ಹೆಣ್ಣು ಮಕ್ಕಳನ್ನು ಧರ್ಮರಾಜನಿಗೆ ದಕ್ಷ ಪ್ರಜಾಪತಿ ನೀಡಿದ್ದಾನೆ. ಅಲ್ಲಿ ಭಗವಂತ ಅವತರಿಸ್ತಾ ಇದ್ದಾನೆ. 4 ರೂಪಗಳಿಂದ ಅಲ್ಲಿ ಅವತಾರ ಆಗಿದೆ. ನರ, ನಾರಾಯಣ, ಹರಿ, ಕೃಷ್ಣ ಅಂತ. ಅದರಲ್ಲಿ ನರ ಶೇಷದೇವರ ಅವತಾರ, ಅಲ್ಲಿ ಭಗವಂತನ ವಿಶೇಷವಾದಂತಹ ಸನ್ನಿಧಾನ. ಇನ್ನು ನಾರಾಯಣ, ಹರಿ ಮತ್ತು ಕೃಷ್ಣ, ಈ 3 ರೂಪಗಳು ಕೂಡ ಭಗವಂತನದ್ದೇ. ಭಗವಂತನೇ 3 ರೂಪಗಳಿಂದ ಅವತರಿಸಿದ್ದಾನೆ. ಈ 3 ಹೆಸರುಗಳಿಂದ, ನಾರಾಯಣ, ಹರಿ ಮತ್ತು ಕೃಷ್ಣ ಅನ್ನುವ 3 ರೂಪಗಳಿಂದ ಭಗವಂತನೇ ಅವತರಿಸಿದ್ದಾನೆ. ಆ ನಾರಾಯಣ ರೂಪ ಅದು ತಾಪಸ ರೂಪ. ನರ ನಾರಾಯಣ ಪರ್ವತವನ್ನು ನಾವು ಕೇಳ್ತೇವೆ ಹಿಮಾಲಯದಲ್ಲಿ, ನರ ತಪಸ್ಸು ಮಾಡಿದ ಪರ್ವತ, ನಾರಾಯಣ ತಪಸ್ಸನ್ನು ಮಾಡಿದ ಪರ್ವತ. ಆ ನಾರಾಯಣ ಯಮಧರ್ಮರಾಜನಲ್ಲಿ ಅವತರಿಸಿದ ಭಗವಂತ. ಮೂಲ ರೂಪದ ನಾರಾಯಣನ ಚಿಂತನೆಯನ್ನು ಮಾಡುತ್ತೇವೆ. ಇದು ಅವತಾರ ರೂಪದ ನಾರಾಯಣ. ತಾಪಸ ರೂಪದಿಂದ ನಾರು ಮಡಿಯನ್ನು ಉಟ್ಟು ಜಟಾಧಾರಿಯಾಗಿ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಆ ಪರ್ವತದ ಶಿಖರದಲ್ಲಿ ತಪಸ್ಸನ್ನು ಮಾಡಿದಂತಹ ತಾಪಸ ರೂಪ ನಾರಾಯಣ ರೂಪ. ಹಾಗೆ ಹರಿ ಕೃಷ್ಣ ಅಂತನ್ನುವ ರೂಪಗಳು ಭಗವಂತನದ್ದಿದೆ. ಹಾಗೆ ಹರಿಯಾಗಿ ಅವತರಿಸಿದ್ದಾನೆ. ಹಂಸನಾಮಕನಾಗಿ ಪರಮಾತ್ಮ ಅವತರಿಸಿದ್ದಾನೆ. ಸನ್ಯಾಸಿಗಳ ಪರಂಪರೆಗೆ ಮೂಲನಾಗಿದ್ದಾನೆ ಹಂಸ ರೂಪದಿಂದ, ಅಂತಹ ಹಂಸ. ಕೃಷ್ಣ, ಕೃಷ್ಣನಾಗಿ 3 ಅವತಾರಗಳನ್ನು ಕೃಷ್ಣ ಅಂತ ಹೇಳೋದಿದೆ. ಕೃಷ್ಣ ಅಂತಂದರೆ ಯಶೋದಾನಂದನನ ಸ್ಮರಣೆಯೇ ನಮಗೆ ಬರ್ತದೆ. ಕೃಷ್ಣಾವತಾರ 3 ಇದೆ. ಈಗ ಹೇಳಿದಂತೆ ಯಮಧರ್ಮರಾಜನಲ್ಲಿ ಅವತರಿಸಿದ ಕೃಷ್ಣ, ನಂತರದಲ್ಲಿ ವಾಸಿಷ್ಠ ಕೃಷ್ಣ. ವಾಸಿಷ್ಠ ಕೃಷ್ಣ ಅಂತಂದರೆ
ವಶಿಷ್ಠ ಋಷಿಗಳ ಪರಂಪರೆಯಲ್ಲಿ ಬಂದಂತಹ ಕೃಷ್ಣ. ವಶಿಷ್ಠ ಋಷಿಗಳ ಮಗ ಶಕ್ತಿ, ಶಕ್ತಿಯ ಮಗ ಪರಾಶರರು. ಆ ಪರಾಶರರಲ್ಲಿ, ಪರಾಶರ ಸತ್ಯವತಿಯರಲ್ಲಿ ಅವತರಿಸಿದವರು ವೇದವ್ಯಾಸದೇವರು. ಆ ವೇದವ್ಯಾಸದೇವರು ಕೃಷ್ಣ ಅಂತ ಪ್ರಸಿದ್ಧರಾಗಿದ್ದಾರೆ. ಆ ವೇದವ್ಯಾಸದೇವರನ್ನು ವಾಸಿಷ್ಠ ಕೃಷ್ಣ ಎಂಬುದಾಗಿ ಕರೀತಾ ಇದ್ದಾರೆ. ಮೂರನೆಯದ್ದಾಗಿ ಯಾದವ ಕೃಷ್ಣ, ವಾಸಿಷ್ಠ ಕೃಷ್ಣ, ಯಾದವ ಕೃಷ್ಣ. ಯಾದವ ಕೃಷ್ಣ ದೇವಕಿ ವಸುದೇವರಲ್ಲಿ ಅವತರಿಸ್ತಾ ಇದ್ದಾನೆ. ಹೀಗೆ ಕೃಷ್ಣ ಅಂತನೋ ಹೆಸರಿನಲ್ಲಿ ಮೂರು ಅವತಾರಗಳಿವೆ. ನರಹರಿ ನರಸಿಂಹನಾಗಿ ಕಂಬವನ್ನು ಬಗೆದು ಬಂದಿದ್ದಾನೆ, ಆ ರೂಪದ ಚಿಂತನೆ ನಡೆದಿದೆ. ಅದಲ್ಲದೇ ನರಹರಿ ಅಂತನ್ನುವ ರೂಪದ ಚಿಂತನೆಯನ್ನು ದೇವಶರ್ಮ ಮಾಡ್ತಾ ಇದ್ದಾನೆ. ಇದ್ಯಾವ ನರಹರಿ ಅಂತನ್ನುವ ರೂಪ ಅಂತಂದರೆ, ಭಗವಂತ ಚತುರ್ವಿಂಶತಿ ಮೂರ್ತಿಗಳಲ್ಲಿ ನರಸಿಂಹ ಅಂತನ್ನುವ ಒಂದು ರೂಪವನ್ನು ಸ್ವೀಕರಿಸಿದ್ದಾನೆ. ಅದಲ್ಲದೇ ಎಲ್ಲರಿಗೂ ಕೂಡ ಬಿಂಬನಾಗಿದ್ದಾನೆ. ಎಲ್ಲ ಜೀವರ ಒಳಗೆ ಪ್ರೇರಕನಾಗಿ ಪರಮಾತ್ಮ ಇದ್ದಾನೆ, ಅವನನ್ನು ಬಿಂಬ ಅಂತ ಕರೀತಾ ಇದ್ದಾರೆ. ನಾವು ಪ್ರತಿಬಿಂಬರು, ದೇವರು ಬಿಂಬ. ಆ ಬಿಂಬ ಅವನ ಹೆಸರು ನಮಗೆ ಗೊತ್ತಿಲ್ಲದೇ ಇದ್ದಾಗ, ಯಾವ ರೂಪದಿಂದ ಇದ್ದಾನೆ ಅಂತ ಗೊತ್ತಿಲ್ಲದೇ ಇದ್ದಾಗ ನರಹರಿ ಅನ್ನುವ ರೂಪದ ಚಿಂತನೆಯನ್ನು ಮಾಡಬೇಕು ಅಂತ ಜ್ಞಾನಿಗಳು ಹೇಳ್ತಾರೆ. ಹೀಗಾಗಿ ಬಿಂಬನಾಗಿ ನರಹರಿ ಅಂತ ಅನಿಸಿಕೊಂಡಿದ್ದಾನೆ. ಅನಂತ ಅನ್ನುವ ರೂಪ, ಅನಂತ ಪದ್ಮನಾಭ ಅನ್ನುವ ರೂಪವನ್ನು ಸ್ವೀಕರಿಸಿದ್ದಾನೆ. ಮಧುಕೈಟಭರ ಸಂಹಾರಕ್ಕೋಸ್ಕರ ಹಯಗ್ರೀವ ಅನ್ನುವ ರೂಪವನ್ನು, ವಾಜಿವದನಂ, ಕುದುರೆ ಮುಖದ ರೂಪವನ್ನು ಸ್ವೀಕರಿಸಿದ್ದಾನೆ ಹಯಗ್ರೀವ ಅಂತನ್ನುವ ರೂಪ. ಆ ಮಧುಕೈಟಭರ ಸಂಹಾರಕ್ಕೋಸ್ಕರ ಭಗವಂತ ಸ್ವೀಕರಿಸಿದಂತಹ ದಿವ್ಯವಾದಂತಹ ರೂಪ. ಹಾಗೆ ಯಜ್ಞ ಅಂತನ್ನುವ ರೂಪದಿಂದ ಪರಮಾತ್ಮ ಅವತರಿಸಿದ್ದಾನೆ. ಈ ಯಜ್ಞನಾಮಕನಾಗಿ ಮತ್ತೆ ಸ್ವಯಂಭುವಮನು ರಾಜನ ಮೊಮ್ಮಗನಾಗಿ ಯಜ್ಞನಾಮಕನಾಗಿ ಪರಮಾತ್ಮ ಅವತರಿಸ್ತಾ ಇದ್ದಾನೆ. ಆಕೂತಿ, ದೇವಹೂತಿ, ಪ್ರಸೂತಿ ಅಂತನ್ನುವ ಮೂರು ಜನ ಹೆಣ್ಣು ಮಕ್ಕಳು ಸ್ವಯಂಭುವ ಮನೋವಿಗೆ. ಅದರಲ್ಲಿ ದೇವಹೂತಿ ದೇವಿಯನ್ನು ಕರ್ದಮ ಪ್ರಜಾಪತಿಗಳಿಗೆ ಸ್ವಯಂಭುವಮನು ನೀಡಿದ್ದಾನೆ. ಇನ್ನು ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗೆ ಸ್ವಯಂಭುವಮನು ಕನ್ಯಾದಾನ ಮಾಡಿ ಕೊಟ್ಟಿದ್ದಾನೆ. ಆಕೂತಿ ಅನ್ನುವ ಮಗಳನ್ನು ರುಚಿ ಪ್ರಜಾಪತಿಗಳಿಗೆ ದಾನವಾಗಿ ನೀಡುತ್ತಾ ಇದ್ದಾನೆ. ಆ ರುಚಿ ಪ್ರಜಾಪತಿಗಳು ಹಾಗೂ ಆಕೂತಿ ಅಲ್ಲಿ ಅವತರಿಸಿದಂಥವನು ಯಜ್ಞ ಅಂತನ್ನುವ ರೂಪದಿಂದ ಪರಮಾತ್ಮ ಅಲ್ಲಿ ಅವತರಿಸ್ತಾ ಇದ್ದಾನೆ. ಕನ್ಯಾದಾನ ಮಾಡುವಾಗಲೇ ಸ್ವಯಂಭುವಮನು ಆ ರುಚಿ ಪ್ರಜಾಪತಿಗಳಲ್ಲಿ ಒಂದು ನಿವೇದನೆಯನ್ನು ಮಾಡಿಕೊಳ್ತಾನೆ. ನಾನು ನಿಮಗೆ ಕನ್ಯೆಯನ್ನು ಕೊಡ್ತೇನೆ, ಆ ಕನ್ಯೆಯಲ್ಲಿ ಹುಟ್ಟಿರುವಂತಹ ಮೊದಲ ಮಗನನ್ನು ನನಗೆ ದತ್ತು ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದಾನೆ. ಅದನ್ನು ಪುತ್ರಿಕಾ ಪುತ್ರನ್ಯಾಯ ಅಂತ ಹೇಳ್ತಾರೆ. ಮಗಳ ಮಗನನ್ನು ದತ್ತು ಸ್ವೀಕರಿಸುವಂತಹ ಒಂದು ಕ್ರಮ ಪುತ್ರಿಕಾ ಪುತ್ರನ್ಯಾಯ. ಗಂಡು ಮಕ್ಕಳಿಲ್ಲದೇ ಇದ್ದಾಗ ಈ ನೀತಿಯನ್ನು ಅನುಸರಿಸ್ತಾರೆ. ಶಾಸ್ತ್ರ ಅದನ್ನು ಹೇಳಿದೆ. ಪುತ್ರಿಕಾ ಪುತ್ರ ಅಂದರೆ ದೌಹಿತ್ರ, ಮಗಳ ಮಗನನ್ನು ತನ್ನ ಮಗನನ್ನಾಗಿ ಸ್ವೀಕರಿಸೋದು ದತ್ತು ಸ್ವೀಕಾರ. ವಾಸ್ತವವಾಗಿ ಸ್ವಯಂಭುವ ಮನುವಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಪ್ರಿಯವ್ರತ ಮತ್ತು ಉತ್ತಾನಪಾದ ಅಂತನ್ನುವ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಇದ್ದರೂ ಕೂಡ ಆಕೂತಿಯನ್ನು ಕೊಡುವಾಗ ಈ ಷರತ್ತಿನಲ್ಲಿ ಕೊಡ್ತಾ ಇದ್ದಾನೆ ಸ್ವಯಂಭುವಮನು. ಅದಕ್ಕೆ ಕಾರಣ ಏನು ಅಂತಂದರೆ, ಆಕೂತಿಯಲ್ಲಿ ಪರಮಾತ್ಮನೇ ಅವತಾರ ಮಾಡಿ ಬರ್ತಾನೆ ಅನ್ನೋ ವಿಷಯ ಸ್ವಯಂಭುವಮನಿಗೆ ಗೊತ್ತಿದೆ. ಆದ್ದರಿಂದ ದೇವರು ನನಗೆ ಮಗನಾಗಬೇಕು ಅಂತನ್ನುವ ಅಪೇಕ್ಷೆಯಿಂದ ಆ ಸ್ವಯಂಭುವಮನು ಪುತ್ರಿಕಾಪುತ್ರ ನ್ಯಾಯದಿಂದ ಆ ಯಜ್ಞನನ್ನು ಸ್ವೀಕರಿಸ್ತಾ ಇದ್ದಾನೆ. ಪರಮಾತ್ಮನನ್ನು ಮಗನನ್ನಾಗಿ ಸ್ವೀಕರಿಸ್ತಾನೆ. ಅವನನ್ನು ಕೇವಲ ಮಗನನ್ನಾಗಿ ನೋಡದೇನೆ ದೇವರನ್ನಾಗಿ ಚಿಂತಿಸ್ತಾ ಅವನನ್ನು ಸ್ತೋತ್ರ ಮಾಡ್ತಾನೆ. ಅದೇ ಈಶಾವಾಸ್ಯ ಉಪನಿಷತ್. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂಜಗತ್ ಅಂತ 18 ಮಂತ್ರಗಳೇನಿವೆ ಅಂತಹ ಉಪನಿಷತ್ತನ್ನು ಕಂಡುಕೊಂಡಿದ್ದಾನೆ ಸ್ವಯಂಭುವಮನು. ಅದರಿಂದ ಸ್ತೋತ್ರವನ್ನು ಮಾಡಿದ್ದಾನೆ. ಹೀಗೆ ಸ್ವಯಂಭುವಮನುವನ್ನು ಅನುಗ್ರಹಿಸಿದ, ಯಜ್ಞಗಳಿಂದ ಆರಾಧ್ಯನಾದಂತಹ ಪರಮಾತ್ಮ ಯಜ್ಞ ಅಂತನ್ನುವ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಕಪಿಲನಾಗಿ ಮತ್ತೆ ಸ್ವಯಂಭುವ ಮನುವಿನ ಮೊಮ್ಮಗನಾಗಿ ಪರಮಾತ್ಮ ಅವತರಿಸ್ತಾ ಇದ್ದಾನೆ. ದೇವಹೂತಿ ಹಾಗೂ ಕರ್ದಮ ಪ್ರಜಾಪತಿಗಳಲ್ಲಿ ಪರಮಾತ್ಮ ಪ್ರಕಟನಾದದ್ದು ಕಪಿಲನಾಗಿ. ಋಷಭ ಅಂತನ್ನೋದು ಮತ್ತೊಂದು ಭಗವಂತನ ಅವತಾರ.
ನಾಭಿರಾಜನಲ್ಲಿ ಪರಮಾತ್ಮ ಋಷಭನಾಮಕನಾಗಿ ಅವತರಿಸ್ತಾ ಇದ್ದಾನೆ. ಆ ನಾಭಿರಾಜ ಯಾಗವನ್ನು ಮಾಡಿಸ್ತಾ ಇದ್ದಾನೆ. ಋತ್ವಿಜರೆಲ್ಲ ಸೇರಿ ಯಾಗವನ್ನು ಮಾಡುತ್ತಾ ಇದ್ದಾರೆ. ಯಾಗವನ್ನು ಮಾಡುವಾಗ ಆವಾಗ ದೇವರೇ ಪ್ರತ್ಯಕ್ಷನಾಗಿದ್ದಾನೆ. ಆ ಋತ್ವಿಜರ ಆ ನಿಷ್ಠೆ ಬಹಳ ಚೆನ್ನಾಗಿದೆ. ಅವರು ಶ್ರದ್ಧೆಯಿಂದ ಯಾಗವನ್ನು ಮಾಡಿದ್ದಾರೆ. ದೇವರು ಪ್ರಕಟನಾಗಿದ್ದಾನೆ. ಏನು ವರ ಬೇಕು ಕೇಳಿ ಅಂತ ಹೇಳ್ತಾ ಇದ್ದಾನೆ. ಋತ್ವಿಜರು ನಿರ್ವ್ಯಾಜವಾಗಿ ಹೇಳ್ತಾರೆ, ಯಜಮಾನನಿಗೋಸ್ಕರ ಯಾಗ ಮಾಡಿದ್ದೇವೆ ಸ್ವಾಮಿ, ಅದಕ್ಕೋಸ್ಕರ ಯಜಮಾನನಿಗೆ ಸಂತಾನ ಬೇಕಾಗಿದೆ, ನಿನ್ನಂತಹ ಮಗ ಬೇಕಂತೆ ಅಂತ. ಅದಕ್ಕೆ ದೇವರಂತಾನೆ, ನನ್ನಂತಹ ಮಗ ಅಂತ ಇನ್ನೊಬ್ಬನು ಯಾರು ಬರಲಿಕ್ಕೆ ಸಾಧ್ಯ ಇಲ್ಲ. ನನ್ನಂಥವನು ಜಗತ್ತಿನಲ್ಲಿ ನಾನೇ ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲವೇ ಇಲ್ಲ. ಆದ್ದರಿಂದ ನಾನೇ ಅವತರಿಸಬೇಕು, ನಾನೇ ಅವತರಿಸ್ತೇನೆ ಅಂತ ಹೇಳಿ ನೀವು ಋತ್ವಿಜರು ಶ್ರದ್ಧೆಯಿಂದ ಯಾಗವನ್ನು ಮಾಡಿದ್ದೀರ. ಯಜಮಾನ ಅವನು ಯಾಗವನ್ನು ಮಾಡಿದವನು, ನೀವು ಅದಕ್ಕೆ ಕಾರಣರಾಗಿದ್ದೀರ. ಯಜಮಾನ ಮಾಡಿದ್ದಾನೆ ಅಂತ ಯಜಮಾನನಿಗೆ ಮಾತ್ರ ಫಲ ಅಲ್ಲ, ನೀವು ಶ್ರದ್ಧೆಯಿಂದ ಮಾಡಿದ್ದೀರ. ಆದ್ದರಿಂದ ನಿಮಗೆ ನಾನು ವರವನ್ನು ಕೊಡ್ತೀನಿ, ನಿಮಗೇನು ವರ ಕೊಡಬೇಕು ಅದನ್ನು ಕೇಳಿ ಅಂತ ಪರಮಾತ್ಮ ಹೇಳಿದಾಗ ಅವರು ಹೇಳ್ತಾರೆ. ಬಹಳ ಚೆನ್ನಾಗಿ ಸ್ತೋತ್ರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಅಥ ಕಥಂಚಿತ್ ಸ್ಖಲನ ಕ್ಷುತ್ಪತನ ಜೃಂಭಣ ದುರವಸ್ಥಾನಾದಿಷು ವಿವಶಾನನ್ನ ಶ್ರೀಮಚ್ಚರಣಾರವಿಂದ ಸ್ಮರಣಾಯ ಜ್ವರ ಮರಣ ದಶಾಯಾಮಪಿ ಸಕಲ ಕಶ್ಮಲ ನಿರಸನಾನಿ ತವ ಗುಣಕೃತ ನಾಮಧೇಯಾನಿ ವಚನ ಗೋಚರಾಣಿ ಭವಂತು. ದೇವರೇ, ಸೀನುವಾಗ, ಆಕಳಿಸುವಾಗ, ತೂಕಡಿಸುವಾಗ, ಊಟ ಮಾಡುವಾಗ, ಬೀಳುವಾಗ, ಏಳುವಾಗ, ಮುದಿತನದಲ್ಲಿ, ಆರೋಗ್ಯ ಇಲ್ಲದೇ ಇದ್ದಾಗ, ಜ್ವರ ಬಂದಾಗ, ಅನೇಕ ರೀತಿಯ ಕಷ್ಟಗಳು ಬಂದಾಗ, ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ನಿರ್ಮಲವಾಗಿರುವಂತಹ ಎಲ್ಲ ಪಾಪಗಳನ್ನು ಪರಿಹರಿಸುವಂತಹ ಅಂತಹ ನಿನ್ನ ಗುಣಗಳ ಚಿಂತನೆ, ನಿನ್ನ ನಾಮಸ್ಮರಣೆ ನಮ್ಮ ಹೃದಯದಲ್ಲಿ ಯಾವತ್ತಿಗೂ ಕೂಡ ಬರಬೇಕು, ಅಂತಹ ಅನುಗ್ರಹವನ್ನು ಮಾಡಬೇಕು ಅಂತ ಋತ್ವಿಜರು ಕೇಳ್ತಾ ಇದ್ದಾರೆ. ಇಂತಹ ಸಾತ್ವಿಕರಾದ ಋತ್ವಿಜರು, ಅದಕ್ಕೋಸ್ಕರನೇ ದೇವರು ಅಂಥವರ ಯಾಗದಲ್ಲಿ ಪ್ರಕಟನಾಗಿದ್ದಾನೆ. ನಂತರದ ಪರಮಾತ್ಮನ ಆದೇಶದಂತೆಯೇ ಪರಮಾತ್ಮ ಅಲ್ಲಿ ಋಷಭ ಅನ್ನುವ ರೂಪದಿಂದ ಅವತರಿಸ್ತಾ ಇದ್ದಾನೆ. ಋಷ ಅಂತಂದರೆ ಜ್ಞಾನ, ಭ ಅಂತಂದರೆ ಕಾಂತಿ. ಜ್ಞಾನದ ಕಾಂತಿಯನ್ನು ಹೊಂದಿದಂಥವನು ಯಶ್ಚಂದಸಾಂ ಋಷಭೋ ವಿಶ್ವರೂಪ ಅಂತ ವೇದ ಆ ಪರಮಾತ್ಮನ ರೂಪವನ್ನು ಚಿಂತಿಸ್ತಾ ಇದೆ. ಜ್ಞಾನದ ಪ್ರಕಾಶ ಅದನ್ನು ಹೊಂದಿದಂತಹ ಆ ಪರಮಾತ್ಮ ಋಷಭನಾಮಕನಾಗಿರಲಿ ಅವತರಿಸ್ತಾ ಇದ್ದಾನೆ. ಆ ಋಷಭನ ಮಗ ಭರತ. ಆ ಭರತ ಜಡಭರತನ ಕಥೆ ಭಾಗವತದಲ್ಲಿ ಪ್ರಸಿದ್ಧವಾಗಿದೆ. ಅಂತಹ ಋಷಭ 9 ಜನ ದೊಡ್ಡ ಜ್ಞಾನಿಗಳು, ಎಲ್ಲ ಬ್ರಹ್ಮವರ್ಚಸ್ವಿಗಳು, ಬ್ರಹ್ಮಜ್ಞಾನಿಗಳು, ಕವಿ, ಹರಿ, ಅಂತರಿಕ್ಷ, ಪ್ರಬುದ್ಧ, ಪಿಪ್ಪಲಾಯನ, ಆವಿರ್ಹೋತ್ರ, ದ್ರುಮಿಲ, ಚಮಸ, ಕರಭಾಜನ, ಇವರೆಲ್ಲ ಆ ಋಷಭನಾಮಕ ಪರಮಾತ್ಮನ ಮಕ್ಕಳಾಗಿದ್ದಾರೆ. ಅಂತಹ ರೂಪ ಋಷಭ ರೂಪ. ಇಡೀ ಪೃಥಿವಿಯನ್ನು ಆಳಿ ಚಕ್ರವರ್ತಿಯಾಗಿ ಮೆರೆದಂತಹ ರೂಪ ಅದು ಋಷಭ ರೂಪ. ಅಂತಹ ಋಷಭ ರೂಪದ ಚಿಂತನೆಯನ್ನು ದೇವಶರ್ಮ ಮಾಡ್ತಾ ಇದ್ದಾನೆ. ಹಾಗೆ ನರನಾಗಿ, ನರನಲ್ಲಿ ಆವಿಷ್ಟನಾಗಿ ಪರಮಾತ್ಮ ಪ್ರಕಟನಾಗಿದ್ದಾನೆ. ವೇದವ್ಯಾಸರಾಗಿ, ನಾರಾಯಣನಾಗಿ, ಹಾಗೆ ಇಷ್ಟೆಲ್ಲ ದತ್ತನಾಗಿ, ದತ್ತಂ ಧನ್ವಂತರಿಂ ದತ್ತನಾಗಿ, ಅತ್ರಿ ಅನಸೂಯೆ ಅವರಿಬ್ಬರೂ ತಪಸ್ಸನ್ನು ಮಾಡಿದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ 3 ಜನರು ಪ್ರಕಟರಾಗಿದ್ದಾರೆ. ಏನು ವರಬೇಕು ಅಂತ ಕೇಳಿದಾಗ ನನಗೆ ಸಂತಾನ ಬೇಕು ಅಂತ ಕೇಳುತ್ತಾರೆ. ನಾವೇ ನಿಮಗೆ ಮಕ್ಕಳಾಗಿ ಬರ್ತೇವೆ ಅಂತ 3 ಜನರು ಕೂಡ ಹೇಳಿದ್ದಾರೆ. ಹೀಗಾಗಿ 3 ಜನರು ಕೂಡ, ಬ್ರಹ್ಮ, ವಿಷ್ಣು, ಮಹೇಶ್ವರರು 3 ಜನರು ಕೂಡ ಅತ್ರಿ ಮತ್ತು ಅನಸೂಯೆಯರಲ್ಲಿ ಮಕ್ಕಳಾಗಿ ಬರ್ತಾ ಇದ್ದಾರೆ. ಎಂತಹ ಭಾಗ್ಯ ನೋಡಿ, ಜಗತ್ತಿನಲ್ಲಿ ಇವರಿಬ್ಬರನ್ನು ಬಿಟ್ಟರೆ ಮತ್ತಿನ್ಯಾರಿಗೂ ಅಂತಹ ಭಾಗ್ಯ ಇಲ್ಲ. ಅತ್ರಿ ಅನಸೂಯರಿಗೆ ಸಿಕ್ಕಿರುವಂತಹ ಒಂದು ಅದ್ಭುತವಾದಂತಹ ಭಾಗ್ಯ ಅದು. ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಕೂಡ ಮಕ್ಕಳಾಗಿ ಬರ್ತಾ ಇದ್ದಾರೆ. ಬ್ರಹ್ಮದೇವರು ಅವರಿಗೆ ನೇರವಾಗಿ ಅವತಾರ ಇಲ್ಲ, ಹೀಗಾಗಿ ಚಂದ್ರನಲ್ಲಿ ಆವಿಷ್ಟರಾಗಿ ಅವರು ಬಂದಿದ್ದಾರೆ. ಇನ್ನು ವಿಷ್ಣು ಪರಮಾತ್ಮನೇ ದತ್ತನಾಗಿ ಬಂದಿದ್ದಾನೆ. ಹೀಗಾಗಿ ದತ್ತ ಆತ್ರೇಯ, ಅತ್ರಿಗೆ ತನ್ನನ್ನು ಕೊಟ್ಟಿದ್ದಾನೆ, ತನ್ನನ್ನೇ ಪರಮಾತ್ಮ ದತ್ತ ಕೊಟ್ಟಿದ್ದಾನೆ, ತಾನೇ ಅವತರಿಸಿದ್ದಾನೆ. ಹೀಗಾಗಿ ದತ್ತ ಆತ್ರೇಯ, ದತ್ತಾತ್ರೇಯ ಅಂತ ಯೋಗ ಮಾರ್ಗ ಪ್ರವರ್ತಕನಾಗಿ ದತ್ತಾತ್ರೇಯನಾಗಿ ಪರಮಾತ್ಮ ಅಲ್ಲಿಗೆ ಬಂದಿದ್ದಾನೆ. ರುದ್ರದೇವರು ದುರ್ವಾಸ ಮುನಿಗಳಾಗಿ ಅಲ್ಲಿ ಬರ್ತಾ ಇದ್ದಾರೆ.
ಸನ್ಯಾಸವನ್ನು ಸ್ವೀಕಾರ ಮಾಡಿ ಇವತ್ತಿನ ಎಲ್ಲ ಸನ್ಯಾಸಿಗಳಿಗೂ ಕೂಡ ಮೂಲ ಪುರುಷರಾಗಿ ಅವರು ನಿಂತಿದ್ದಾರೆ ದೂರ್ವಾಸರು. ಹೀಗೆ ದೂರ್ವಾಸ ಶಂಕರಸ್ಯಾಂಶ ರುದ್ರದೇವರ ಅವತಾರರಾದಂಥವರು ದೂರ್ವಾಸ ಮುನಿಗಳು. ಹೀಗೆ ಮೂರು ಜನರು ಕೂಡ ಅವತರಿಸಿದಂಥವರು. ಅಲ್ಲಿ ಪ್ರಕಟನಾದಂಥವನು ಪರಮಾತ್ಮ ದತ್ತನಾಗಿ ನಾರಾಯಣ ಬಂದಿದ್ದಾನೆ, ಧನ್ವಂತರಿಯಾಗಿ ಬಂದಿದ್ದಾನೆ. ಅಮೃತ ಕಲಶವನ್ನು ಹಿಡಿದು ದೇವತೆಗಳಿಗೆ ಅಮೃತವನ್ನು ನೀಡೋದಕ್ಕೋಸ್ಕರ, ಜರಾಮೃತ್ಯುಗಳನ್ನು ಪರಿಹರಿಸೋದಕ್ಕೋಸ್ಕರ, ರೋಗಗಳ ಉಪಶಮನಕ್ಕೋಸ್ಕರ ಬಂದಂಥವನು ಧನ್ವಂತರಿ. ಇವತ್ತು ನಮಗೆಲ್ಲ ಆರೋಗ್ಯ ಪ್ರಾಪ್ತಿಯಾಗಬೇಕು ಅಂತಾದರೆ ಧನ್ವಂತರಿಯ ಸ್ಮರಣೆಯನ್ನು ಮಾಡಬೇಕು. ಅಂತಹ ಧನ್ವಂತರಿಯಾಗಿ ಪ್ರಕಟನಾದವನು ನೀನು ಅಂತ ದೇವಶರ್ಮ ಚಿಂತಿಸ್ತಾ ಇದ್ದಾನೆ. ಹಾಗೆ ಪುರುಷಂ, ಪುರುಷ ಅಂತ ಪರಮಾತ್ಮನನ್ನು ಕರೀತಾ ಇದ್ದಾರೆ. ಪುರುಷ ಅಂತಂದರೆ ಬ್ರಹ್ಮಾಂಡವನ್ನು ವ್ಯಾಪಿಸಿ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಪ್ರತಿಯೊಬ್ಬರ ಶರೀರದಲ್ಲಿ ಆ ಶರೀರವನ್ನು ವ್ಯಾಪಿಸಿಕೊಂಡು ಇರುವಂಥವನು ಪುರುಷ. ಪುರಿ ಶೇತೆ ಇತಿ ಪುರುಷ. ಈ ಶರೀರ, ಪುರ ಅಂತಂದರೆ ಈ ಪಟ್ಟಣ ಅಂದರೆ ನಮ್ಮ ಶರೀರ, ಈ ಶರೀರದಲ್ಲಿ ನೆಲೆಸಿರುವವನು, ಆದ್ದರಿಂದ ಪುರುಷ ಅಂತ ಅನಿಸಿಕೊಂಡಿದ್ದಾನೆ. ಅಜಿತಂ, ಅಜಿತನಾಮಕನಾಗಿ ಪ್ರಕಟನಾಗಿದ್ದಾನೆ. ದೇವತೆಗಳು ದೈತ್ಯರು ಸೇರಿ ಸಮುದ್ರ ಮಥನವನ್ನು ಮಾಡ್ತಾ ಇದ್ದಾರೆ. ಸಮುದ್ರದಿಂದ ಅಮೃತ ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ. ದೇವತೆಗಳು ದೈತ್ಯರು ಆಯಾಸಗೊಂಡಿದ್ದಾರೆ, ಅವರ ಕೈಲಿ ಆಗ್ತಾ ಇಲ್ಲ. ಆವಾಗ ಪರಮಾತ್ಮನೇ ಅಜಿತನಾಗಿ ನಿಂತು ಎರಡೂ ಕಡೆಗಳಿಂದ ಆ ಹಗ್ಗವನ್ನು, ವಾಸುಕಿ ಸರ್ಪವನ್ನು ಹಿಡಿದು ತಾನೇ ಮಥನವನ್ನು ಮಾಡಿದ್ದಾನೆ. ಆವಾಗ ಒಂದೊಂದೇ ಕಾಲಕೂಟ ವಿಷ ಆಗಲಿ, ಪಾರಿಜಾತ ವೃಕ್ಷ ಆಗಲಿ, ಚಿಂತಾಮಣಿ ಆಗಲಿ, ಕಾಮಧೇನು ಆಗಲಿ, ಉಚ್ಚೈಶ್ವರವ ಕುದುರೆಯಾಗಲಿ, ಐರಾವತ ಆನೆಯಾಗಲಿ, ಹೀಗೆಲ್ಲವೂ ಕೂಡ ಬಂದಿದೆ. ಕೊನೆಯಲ್ಲಿ ಪರಮಾತ್ಮ ಧನ್ವಂತರಿಯಾಗಿ ಅಮೃತ ಕಲಶವನ್ನು ಹಿಡಿದುಕೊಂಡು ಬಂದಿದ್ದಾನೆ. ಹೀಗೆ ದೇವತೆಗಳಿಗೆ ಅಮೃತವನ್ನು ಉಣಬಡಿಸುವುದಕ್ಕೋಸ್ಕರ ಸಮುದ್ರ ಮಥನಕ್ಕಾಗಿ ಬಂದಂಥವನು ಅಜಿತ. ಈ ರೂಪಗಳ ಚಿಂತನೆಯನ್ನು ಮಾಡ್ತಾ, ಇಷ್ಟೆಲ್ಲ ರೂಪಗಳನ್ನು ಸ್ವೀಕಾರ ಮಾಡಿದ್ದೀಯಾ, ಇಷ್ಟೇ ರೂಪ ಅಂತಿಲ್ಲ, ಅನಂತ ರೂಪಂ ಸ್ವಮನಂತ ಚರ್ಯಂ ಅನಂತ ವೇದೈರನು ವರ್ಣನೀಯಂ ಅನಂತ ನಾಮಾನಮನಂತ ದೇವಂ ಅನಂತ ಕಲ್ಯಾಣ ಗುಣಾಭಿರಾಮಂ. ಒಂದು ರೂಪನ, ಎರಡು ರೂಪನ, ನಾನು ಕೆಲವು ರೂಪಗಳನ್ನು ಹೇಳಿದೆ ಅಷ್ಟೇ. ಎಷ್ಟು ರೂಪಗಳು, ನಿನ್ನ ರೂಪಗಳು ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಬ್ರಹ್ಮಾಂಡದ ಒಳಗೆ ಪ್ರತಿಯೊಂದು ಕಣ ಕಣದಲ್ಲಿಯೂ ಕೂಡ ನೀನು ಬೇರೆ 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 ರೂಪಗಳಿಂದ ಇದ್ದೀಯ. ಅನಂತವಾದಂತಹ ರೂಪಗಳು, ಬ್ರಹ್ಮಾಂಡದ ಒಳಗೂ ಇದ್ದೀಯಾ, ಬ್ರಹ್ಮಾಂಡದ ಹೊರಗೂ ಇದ್ದೀಯಾ. ಬ್ರಹ್ಮಾಂಡದ ಹೊರಗೆ ಎಷ್ಟಿದೆ ಅದನ್ನು ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಅನಂತವಾದಂತಹ ಅವ್ಯಾಕೃತ ಆಕಾಶ, ಆ ಅವ್ಯಾಕೃತ ಆಕಾಶದಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ನಿನ್ನ ರೂಪಗಳಿವೆ. ಅಷ್ಟು ರೂಪಗಳನ್ನು ಧರಿಸಿದ್ದೀಯಾ. ನಿನ್ನ ವ್ಯಾಪಾರ ಇದು ಇಷ್ಟೇ ಅಂತ ಹೇಳಲಿಕ್ಕಾಗೋದಿಲ್ಲ, ನಿನ್ನ ರೂಪಗಳಷ್ಟಿವೆ. ಒಂದೊಂದು ರೂಪದ ಮಹಿಮೆ, ಒಂದೊಂದು ರೂಪದ ಕ್ರಿಯೆ, ಅದನ್ನು ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ವ್ಯಾಪಾರಗಳು, ಎಷ್ಟೆಲ್ಲ ಕ್ರಿಯೆಗಳನ್ನು ಮಾಡ್ತಾ ಇದ್ದೀಯಾ. ಒಂದು ರಾಮಾವತಾರ, ಒಂದು ಕೃಷ್ಣಾವತಾರದ ಚಿಂತನೆಯನ್ನು ಮಾಡೋದಾದರೆ ಆ ಅವತಾರಗಳಲ್ಲಿ ಮಾಡಿದ ವ್ಯಾಪಾರಗಳನ್ನು ಎಣಿಸಿ ಮುಗಿಸಲಿಕ್ಕೆ ಸಾಧ್ಯ ಇದೆಯಾ? ಒಂದು ಬೆಣ್ಣೆಯ ಕಳ್ಳತನ ಅಂತನ್ನೋದನ್ನು ತಗೊಂಡ್ರೆ ಎಷ್ಟಿದೆ ಚಿಂತನೆ ಮಾಡಲಿಕ್ಕೆ? ಎಷ್ಟು ವ್ಯಾಪಾರಗಳನ್ನು ಮಾಡಿದ್ದೀಯಾ? ಅಷ್ಟೆಲ್ಲ ವ್ಯಾಪಾರಗಳು, ಲೋಕೋತ್ತರವಾದಂತಹ ವ್ಯಾಪಾರಗಳು, ಪ್ರತಿಯೊಬ್ಬ ಚೇತನನ ಒಳಗಿದ್ದು ನೀನು ಎಷ್ಟು ಲೀಲೆಗಳನ್ನು ತೋರ್ತಾ ಇದ್ದೀಯಾ, ಮಾಡ್ತಾ ಇದ್ದೀಯಾ. ನಿನ್ನನ್ನು ಅನಂತ ವೇದಗಳು ಕೊಂಡಾಡ್ತಾ ಇವೆ. ನಿನ್ನನ್ನು ಅನಂತ ಅಂತ ಹೇಳ್ತಾರೆ. ಅನಂತ ಚತುರ್ದಶಿ ವ್ರತವನ್ನು ನಿನ್ನ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ ಎಲ್ಲ ಭಕ್ತರಾದಂಥವರು. ಅನಂತ ಅಂತ ನಿನ್ನ ಹೆಸರು, ನಿನಗೆ ಕೊನೆಯಿಲ್ಲ. ಅನಂತ, ಅಂತ ಅಂದರೆ ಕೊನೆ, ಅಂತ ಇಲ್ಲದವನು ಅನಂತ, ಕೊನೆಯೇ ಇಲ್ಲ. ದೇವರು ಎಲ್ಲಿದ್ದಾನೆ? ಎಲ್ಲ ಕಡೆ ಇದ್ದಾನೆ. ಇಲ್ಲಿದ್ದಾನೆ, ಅಲ್ಲಿದ್ದಾನೆ, ಇಷ್ಟೇ ಇದ್ದಾನೆ, ಅಷ್ಟೇ ಇದ್ದಾನೆ, ಇಲ್ಲವೇ ಇಲ್ಲ. ಅನಂತ ಎಲ್ಲ ಕಡೆಯಲ್ಲೂ ಕೂಡ ವ್ಯಾಪಿಸಿಕೊಂಡಿದ್ದಾನೆ. ಅನಂತ ದೇಶದಲ್ಲಿದ್ದಾನೆ ಆದ್ದರಿಂದ ಅನಂತ, ಅನಂತ ಕಾಲದಲ್ಲಿದ್ದಾನೆ ಆದ್ದರಿಂದ ಅನಂತ. ಅವನು ಈಗ ಇದ್ದಾನೆ ಅಲ್ಲ, ಹಿಂದೂ ಇದ್ದ, ಮುಂದೂ ಇದ್ದಾನೆ. ಹಿಂದೆ ಅಂದರೆ ಎಷ್ಟು ಹಿಂದೆ? ಅನಂತ ಕಾಲ, ಅನಾದಿ ಕಾಲ, ಅನಂತ ಕಾಲ, ಕೊನೆಯಿಲ್ಲ, ತುದಿ ಇಲ್ಲ, ಆದಿ ಇಲ್ಲ, ಅಂತ್ಯ ಇಲ್ಲ, ಅಷ್ಟು ಕಾಲಗಳಿಂದ ಇದ್ದೀಯ. ಹೀಗಾಗಿ ನಿನ್ನನ್ನು ಅನಂತ ಅಂತ. ಗುಣಗಳಿಂದ ಅನಂತ, ನಿನ್ನ ಗುಣಗಳು ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೇ ಅಷ್ಟೇ ಅಂತ ಹೇಳ್ತಾರಷ್ಟೇ, ಅವರೆಲ್ಲ ಕಷ್ಟವನ್ನೇ ಅನುಭವಿಸ್ತಾರೆ. ದೇವರ ಗುಣಗಳನ್ನು ಇಷ್ಟೇ ಅಂತ ಹೇಳಿದರೆ ಹೇಗೆ? ದೇವರ ಗುಣಗಳನ್ನು ಅನಂತ ಅಂತ ಚಿಂತಿಸಬೇಕು. ದೇವರು ಅನಂತ ಗುಣ ಸಂಪನ್ನನಾಗಿದ್ದಾನೆ. ಎಷ್ಟು ಗುಣಗಳು ದೇವರಲ್ಲಿ! ದೇವರಲ್ಲಿ ಸ್ವಾತಂತ್ರ್ಯ, ಆನಂದ,
ಜ್ಞಾನ, ಔದಾರ್ಯ ಅನಂತ ಗುಣಗಳಿವೆ. ಸೌಂದರ್ಯ ಎಲ್ಲ ಗುಣಗಳು ಕೂಡ ದೇವರಲ್ಲಿವೆ. ಅಂತಹ ಅನಂತ ಗುಣ ಸಂಪನ್ನನಾದಂಥವನು. ಹೀಗಾಗಿ ಅನಂತ ಅಂತ ಅನಿಸಿಕೊಂಡಿದ್ದಾನೆ. ಅನಂತ ಅಂತ ಹೆಸರಿನಿಂದ ಪ್ರಸಿದ್ಧರಾಗಿರುವಂತಹ ಶೇಷದೇವರ ಮೇಲೆ ಪವಡಿಸಿದ್ದಾನೆ. ಅನಂತ ಅಂತನ್ನೋ ಹೆಸರು ಗರುಡನಿಗೆ. ಆ ಗರುಡನನ್ನು ವಾಹನವನ್ನಾಗಿ ಸ್ವೀಕರಿಸಿ ಅವನ ಮೇಲೆ ಸಂಚರಿಸ್ತಾ ಇದ್ದೀಯಾ ಸ್ವಾಮಿ. ಅಂತಹ ಅನಂತ ಕಲ್ಯಾಣಗಳಿಂದ ಅತ್ಯಂತ ಮನೋಹರನಾಗಿರುವಂತಹ ಶ್ರೀನಿವಾಸ, ನಿನಗೆ ನಮಸ್ಕಾರಗಳು. ಅಸುರಾಚಲೌಘಹರ ಚಕ್ರಧರಂ ದುರಿತಾಚಲೌಘಹರ ವಜ್ರಧರಂ ಕರುಣಾಚಲೌಘಭರ ಚಿತ್ತವರಂ ಕನಕಾಚಲೌಘಧರ ಪದ್ಮಕರಂ. ಚಕ್ರ ಇದೆ, ಅದೇ ರೀತಿಯಲ್ಲಿ ಪರಮಾತ್ಮನ ಕೈಯಲ್ಲಿರುವಂತಹ ಚಕ್ರ, ಅದರ ಚಿಂತನೆಯನ್ನು ಶ್ರೀನಿವಾಸನ ಆ ಚಕ್ರವನ್ನು ಚಿಂತಿಸ್ತಾ ಇದ್ದಾರೆ ದೇವಶರ್ಮ. ಕೈಯಲ್ಲಿರುವ ಚಕ್ರ ಅದು ಬೆಟ್ಟದಂತೆ ಬೆಳೆದಿರುವಂತಹ ಅನೇಕರಾಗಿರುವಂತಹ ದೈತ್ಯರು, ಅಸುರರು, ಅವರನ್ನೆಲ್ಲರನ್ನೂ ಕೂಡ ಭೇದಿಸುವಂತಹ ಚಕ್ರ. ಅಸುರ ಅಚಲ ಓಘ, ದೈತ್ಯರೆಂಬುವಂತಹ ಬೆಟ್ಟಗಳ ಸಮುದಾಯವನ್ನು ಭೇದಿಸುವಂತಹ ಚಕ್ರವನ್ನು ಕೈಯಲ್ಲಿ ಧರಿಸಿದ್ದೀಯ. ವಜ್ರವನ್ನು ಧರಿಸಿದ್ದೀಯ, ಪಾಪಗಳೆಂಬುವಂತಹ ಬೆಟ್ಟಗಳ ಸಮುದಾಯವನ್ನು ಭೇದಿಸುವಂತಹ ವಜ್ರವನ್ನು ಧರಿಸಿದ್ದೀಯ. ನಿನ್ನ ಪಾದದಲ್ಲಿ ಚಕ್ರ ಇದೆ, ವಜ್ರ ಇದೆ, ಪದ್ಮ ಇದೆ, ಎಲ್ಲವೂ ಕೂಡ ಇದೆ. ನಿನ್ನ ಹೃದಯ ಎಂಥದ್ದು ಅಂತಂದರೆ ಕರುಣಾಚಲೋಘಭರ ಚಿತ್ತವರಂ. ನಿನ್ನ ಮನಸ್ಸು, ನಿನ್ನ ಹೃದಯ ಅದು ಎಂಥದ್ದು ಅಂತಂದರೆ ಕರುಣೆಯ ಬೆಟ್ಟವನ್ನು, ಬೆಟ್ಟವನ್ನಲ್ಲ ಬೆಟ್ಟಗಳ ಸಮುದಾಯವನ್ನು. ಅಚಲ ಓಘ, ಒಂದು ಬೆಟ್ಟ ಅಲ್ಲ, ಹಿಮಾಲಯ ಪರ್ವತ ಶ್ರೇಣಿ ಅಂತ ಹೇಳುತ್ತೇವೆ ನೋಡಿ. ಪರ್ವತ ಶ್ರೇಣಿ ನಾವು ನೋಡುತ್ತೇವೆ, ಹಿಮಾಲಯ ಒಂದು ಪರ್ವತ ಅಲ್ಲ, ಪರ್ವತ ಶ್ರೇಣಿ. ಹಾಗೆ ಕರುಣೆಯ ಪರ್ವತ ಶ್ರೇಣಿಯನ್ನು ಧರಿಸಿದಂಥವನು, ಹೃದಯದಲ್ಲಿ ಧರಿಸಿದಂಥವನು ಶ್ರೀನಿವಾಸ ಅಂತ ದೇವಶರ್ಮ ಚಿಂತಿಸ್ತಾ ಇದ್ದಾನೆ. ಕನಕಾಚಲೋಘ ಧರ ಪದ್ಮಕರಂ, ಕೈಯಲ್ಲಿ ಕಮಲ ಇದೆ. ಆ ಕಮಲ ಅನ್ನೋದು ಸಂಪತ್ತಿಗೆ ಸಂಕೇತವಾಗಿದೆ, ಸಂಪತ್ತನ್ನು ನೀಡುತ್ತೆ. ಏನು ಸಂಪತ್ತು ಅಂದರೆ ಸುವರ್ಣ ಪರ್ವತ ಶ್ರೇಣಿಯನ್ನು ನೀಡುವಂತಹ ಆ ಒಂದು ಪದ್ಮ ಅವನ ಕೈಯಲ್ಲಿದೆ, ಪಾದದಲ್ಲಿದೆ, ಪದತಲದಲ್ಲಿ ಇದೆ. ಅಂತಹ ಶ್ರೀನಿವಾಸ ನಿನಗೆ ನಮಸ್ಕಾರಗಳು. ಭುವನೇಶು ವೆಂಕಟೇಶ ಬಹುಪುರುಷಾರ್ಥದಾನ ನಿಪುಣೋಸಿ ನೋಚೇತ್ ವ್ಯಕ್ತತಯಾ ತ್ವಂ ಬಹುನ್ನತ ಸ್ಥಾನೇ ಕುತೋ ವಸಸಿ. ದೇವರೇ, ಬೆಟ್ಟದ ಮೇಲೆ ನಿಂತಿದೆಯಲ್ಲ, ಯಾಕೆ ನಿಂತಿದ್ದೀಯಾ ಅಷ್ಟು ಎತ್ತರದಲ್ಲಿ? ಎಲ್ಲ ಬಂದು ಯಾತ್ರೆ ಏನು ಮಾಡಬೇಕು, ಕಷ್ಟಪಡಬೇಕು, ಅಷ್ಟು ಬೆಟ್ಟ ಹತ್ಕೊಂಡು ಹೋಗಬೇಕು. ಹತ್ಕೊಂಡು ಹೋಗಿ ಅಲ್ಲಿ ದೇವರ ದರ್ಶನ ಮಾಡಬೇಕು. ವಾಹನದಲ್ಲಿ ಹೋಗಬಹುದು, ಆದರೆ ಭಕ್ತರು ಇವತ್ತು ಅನೇಕ ಜನ ಪ್ರಯತ್ನಪಟ್ಟು ಶ್ರಮದಿಂದ ಬೆಟ್ಟವನ್ನು ಹತ್ಕೊಂಡು ಹೋಗ್ತಾರೆ. ಯಾಕೆ? ತಿರುಪತಿಯ ಪಾದಯಾತ್ರೆಯನ್ನು ಮಾಡಬೇಕು, ಶ್ರೀನಿವಾಸನ ದರ್ಶನಕ್ಕೆ ಪಾದಯಾತ್ರೆಯನ್ನು ಮಾಡಿಕೊಂಡು ಹೋಗಬೇಕು ಅಂತ ಹೋಗ್ತಾರೆ. ಎಲ್ಲೋ ಒಂದು ಕಡೆ ಪಟ್ಟಣದಲ್ಲಿಯೋ ಎಲ್ಲೋ ಸುಖವಾಗಿದ್ದಿದ್ದರೆ ಆರಾಮಾಗಿ ನಡ್ಕೊಂಬರ್ಬೋದಾಗಿತ್ತಲ್ಲ, ಬೆಟ್ಟವನ್ನು ಹತ್ಕೊಂಡು ಹೋಗುವ ಶ್ರಮ ಇರ್ತಿರಲಿಲ್ಲ. ಬೆಟ್ಟದ ಎತ್ತರದಲ್ಲಿದೆಯೇ ಯಾಕೆ ಅಂತಂದರೆ ಭಕ್ತರನ್ನು ಎತ್ತಿರಕ್ಕೇರಿಸ್ತೇನೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನೀನು ಅಷ್ಟು ಎತ್ತರದಲ್ಲಿದ್ದೀಯ ಅಂತ ಇದ್ದಾನೆ ದೇವಶರ್ಮ. ಬಹು ಪುರುಷಾರ್ಥದಾನ ನಿಪುಣೋಸಿ, ಎಲ್ಲ ಪುರುಷಾರ್ಥಗಳನ್ನು, ಇಷ್ಟಾರ್ಥಗಳನ್ನು ಕೊಟ್ಟು ಆ ಭಕ್ತರನ್ನು ಎತ್ತರಕ್ಕೆ ಏರಿಸ್ತೇನೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನೀನು ಎತ್ತರದಲ್ಲಿ ಇದ್ದೀಯಾ ಅಂತ ಚಿಂತಿಸ್ತಾ ಇದ್ದಾನೆ. ಗುಣೌಘೈರಪಾರಂ ಸ್ಫುರದ್ರತ್ನಹಾರಂ ಸ್ಮರದ್ದೋಷಹಾರಂ ಸ್ವಭಕ್ತೇಷ್ಟಪೂರಂ ಭಜೇ ವೆಂಕಟೇಶಂ ಫಣೀಶಾದ್ರಿವಾಸಂ ಸದಾ ಮಂದಹಾಸಂ ಶ್ರೀಯಾ ಸದ್ವಿಲಾಸಂ. ನಿನ್ನ ಗುಣಗಳಿಗೆ ಕೊನೆಯಿಲ್ಲ, ಅಂತಹ ವ್ಯಕ್ತಿ ನೀನು. ನಿನ್ನ ಕೊರಳಿನಲ್ಲಿ ಒಂದು ಹಾರ ಇದೆ, ಸ್ಫುರದ್ ರತ್ನಹಾರಂ, ರತ್ನಗಳಿಂದ, ಅನೇಕ ಅನರ್ಘ್ಯವಾಗಿರುವ ರತ್ನಗಳಿಂದ ಖಚಿತವಾಗಿರುವಂತಹ ಹಾರ ನಿನ್ನ ಕೊರಳಿನಲ್ಲಿ ಶೋಭಿಸ್ತಾ ಇದೆ. ಯಾರು ನಿನ್ನನ್ನು ಸ್ಮರಿಸ್ತಾ ಇದ್ದಾರೆ ಅವರ ದೋಷಗಳನ್ನೆಲ್ಲ ನೀನು ಪರಿಹರಿಸ್ತಾ ಇದ್ದೀಯ. ಆ ಎಷ್ಟು ಚೆನ್ನಾಗಿದೆ ನೋಡಿ, ಹಾರಂ ಹಾರಂ ಅಂತ ಬಳಸ್ತಾರೆ. ಒಂದು ಕಡೆ ಹಾರ ಅಂತಂದರೆ ಮಾಲೆ ಅಂತ ಅರ್ಥ, ಇನ್ನೊಂದು ಕಡೆ ಹಾರ ಅಂತಂದರೆ ಅಪಹಾರ ಅಂತ ಅರ್ಥ. ಸ್ಫುರದ್ ರತ್ನಹಾರಂ, ಹೊಳೆಯುವಂತಹ ರತ್ನದ ಮಾಲೆಯನ್ನು ಧರಿಸಿದವನೇ,
ಸ್ಮರದ್ದೋಷ ಹಾರಂ, ನಿನ್ನನ್ನು ಸ್ಮರಿಸುವಂತಹ ಭಕ್ತರ ದೋಷಗಳನ್ನು ಅಪಹರಿಸುವವನೇ. ಸ್ಮರದ್ದೋಷ ಹಾರಂ ಸ್ವಭಕ್ತೇಷ್ಟಪೂರಂ, ನಿನ್ನ ಭಕ್ತರಿಗೆ ಇಷ್ಟಾರ್ಥಗಳನ್ನು ಕರುಣಿಸ್ತಾ ಇದ್ದೀಯ, ಅದರ ಪ್ರವಾಹವನ್ನು ಹರಿಸ್ತಾ ಇದ್ದೀಯ. ಅಂತಹ ವೆಂಕಟೇಶ, ನಿನ್ನನ್ನು ನಾನು ಸ್ಮರಿಸ್ತೇನೆ, ನಿನ್ನ ಆರಾಧನೆಯನ್ನು ಮಾಡ್ತಾ ಇದ್ದೇನೆ, ಈ ತಿರುಪತಿ ಬೆಟ್ಟದಲ್ಲಿ ನೆಲೆಸಿದ್ದೀಯ, ಯಾವಾಗಲೂ ಮಂದಹಾಸವನ್ನು ಬೀರ್ತಾ ಇದ್ದೆ, ಸದಾ ಮಂದಹಾಸಂ ಮುಗುಳ್ನಗೆಯನ್ನು ಬೀರ್ತಾ ಇದ್ದೀಯ, ಲಕ್ಷ್ಮೀದೇವಿಯೊಂದಿಗೆ ವಿಹರಿಸ್ತಾ ಇದ್ದೀಯ. ಅಂತಹ ಶ್ರೀನಿವಾಸ, ನಿನ್ನನ್ನು ನಾನು ಸ್ತುತಿಸ್ತೇನೆ, ಭಜಿಸ್ತೇನೆ. ವೆಂಕಟೇಶ ಚರಣೇ ತವ ವಂದೇ ಸರ್ವತೀರ್ಥ ಶರಣೇ ಶರಣೇ ಮೇ ಮಾ ವಿಧೀರ ಶಿವವೀಶ ಫಣೀಶೇಂದ್ರಾರ್ಕ ಸೋಮಹುತ ಭುಂಮುಖ ವಂದ್ಯೇ. ಪರಮಾತ್ಮ, ನಿನ್ನ ಪಾದಕಮಲಗಳಿಗೆ ನನ್ನ ನಮಸ್ಕಾರಗಳು. ನಿನ್ನ ಪಾದಕಮಲಗಳು ಹೇಗಿವೆ? ಎಲ್ಲ ತೀರ್ಥಗಳಿಗೆ ಆವಾಸ ಸ್ಥಾನವಾಗಿವೆ. ಎಲ್ಲ ತೀರ್ಥಗಳು, ಗಂಗಾದಿ ಸಮಸ್ತ ನದಿಗಳು, ಸ್ವಾಮಿ ಪುಷ್ಕರಣಿ, ಪುಷ್ಕರ ಮೊದಲಾದ ಸಮಸ್ತ ತೀರ್ಥಗಳು, ಎಲ್ಲ ತೀರ್ಥಗಳ ಆವಾಸ ಸ್ಥಾನವಾಗಿರುವಂಥದ್ದು ನಿನ್ನ ಪಾದ. ಒಂದು ಸುಂದರವಾದ ಪ್ರಸಂಗ. ಕೃಷ್ಣ ರುಕ್ಮಿಣಿ ಪಾಣಿಗ್ರಹಣ ಆಗಬೇಕು, ಕಾಶಿಯಾತ್ರೆ ಅಂತಿದೆ ನೋಡಿ, ವಿವಾಹದ ಮೊದಲಿಗೆ ಸಂದರ್ಭದಲ್ಲಿ ಕಾಶಿಯಾತ್ರೆ ಅಂತ, ಕಾಶಿಯಾತ್ರೆಗೆ ಅಂತ ಹೊರಟು ನಿಂತಿದ್ದಾನಂತೆ. ನಾನು ಕಾಶಿಯಾತ್ರೆಗೆ ಹೋಗಿ ಬರುತ್ತೇನೆ ಅಂತ ಮದುವೆ ಸಂದರ್ಭಗಳಲ್ಲಿ ಅದನ್ನೆಲ್ಲ ನಾವು ನೋಡ್ತೇವೆ. ಆವಾಗ ಹೆಣ್ಣಿನ ಕಡೆಯವರು ಬಂದು ತಡೀತಾರೆ, ಕಾಶಿಯಾತ್ರೆಗೇನು ಹೋಗೋದು ಬೇಡ, ನಾನು ಹೆಣ್ಣು ಕೊಡ್ತೇನೆ, ಮದುವೆ ಆಗು, ನಿನ್ನ ಮಡದಿಯನ್ನು ಕರೆದುಕೊಂಡೇ ಯಾತ್ರೆಗೆ ಹೋಗು, ಈ ಹಾಗೆ ಈಗ ಯಾತ್ರೆಗೆ ಹೋಗೋದು ಬೇಡ ಅಂತ ಕಾಶಿಯಾತ್ರಾ ಸಂಪ್ರದಾಯ ಎಲ್ಲ ಕಡೆಯಲ್ಲಿ ಮದುವೆಯಲ್ಲಿ ಇದೆ. ಹಾಗೆ ನಮ್ಮ ಯಶೋದಾನಂದನಾದಂತಹ ಕೃಷ್ಣ ಕಾಶಿಯಾತ್ರೆಗೆ ಹೊರಟು ನಿಂತಂತೆ. ಆವಾಗ ಭಕ್ತರು ತಡೀತಾ ಇದ್ದಾರಂತೆ, ರುಕ್ಮಿಣಿ ಪಕ್ಷದವರು ಅಂತ ದ್ವಾರಕೆಯಲ್ಲೇ ಕೆಲವರಾಗಿದ್ದಾರೆ, ಅವರು ತಡೀತಾ ಇದ್ದಾರೆ, ಕೃಷ್ಣ ಕಾಶಿಯಾತ್ರೆಗೆ ಹೋಗ್ತೇನೆ ಅಂತ ಹೇಳ್ತಾ ಇದ್ದೀಯಾ, ತೀರ್ಥಕ್ಷೇತ್ರ ಯಾತ್ರೆಗೆ ಅಂತ, ನಿನ್ನ ಮುಂದೆ ತೀರ್ಥ ಎಲ್ಲಿದೆ ಅಂತ ಕೇಳ್ತಾರೆ ಅವರು. ಯಾತ್ರೆಗೆ ಹೋಗ್ತೇನೆ ಅಂದರೆ ನಿನ್ನ ಮುಂದೆ ತೀರ್ಥ ಎಲ್ಲಾದರೂ ಇರಬೇಕಲ್ಲ, ಎಲ್ಲಿಯೂ ಕೂಡ ತೀರ್ಥ ಇಲ್ಲ, ಕ್ಷೇತ್ರ ಇಲ್ಲ ನಿನ್ನ ಮುಂದೆ, ಯಾಕೆ ಅಂತ ಎಲ್ಲರೂ ಕಂಗಾಲಾಗ್ತಾರೆ. ಆವಾಗ ಜ್ಞಾನಿಗಳಂತಾರೆ, ನೀನು ಪಾದವನ್ನು ಎಲ್ಲಿಡ್ತೀಯಲ್ಲ, ಹೆಜ್ಜೆಯನ್ನಿಟ್ಟು ಮುಂದಕ್ಕೆ ಹೆಜ್ಜೆ ಇಟ್ಟರೆ ಎಲ್ಲಿ ಮೊದಲ ಹೆಜ್ಜೆಯನ್ನು ಇಟ್ಟಿದ್ದೀಯಾ ಅಲ್ಲಿ ತೀರ್ಥ ಆಗತ್ತೆ, ಕ್ಷೇತ್ರ ಆಗತ್ತೆ, ಯಾಕೆ ನಿನ್ನ ಪಾದದಲ್ಲೇ ಎಲ್ಲ ತೀರ್ಥ ಕ್ಷೇತ್ರಗಳ ಸನ್ನಿಧಾನ. ಹೀಗಾಗಿ ನೀನು ಹೆಜ್ಜೆಯನ್ನು ಇಟ್ಟು ಮುಂದಕ್ಕೆ ಹೋದರೆ ಅಲ್ಲಿ ಹಿಂದೆ ತೀರ್ಥ ಇದೆ, ನಿನ್ನ ಮುಂದೆ ತೀರ್ಥ ಎಲ್ಲಿದೆ ಅಂತ ಅವರು ಕೇಳ್ತಾ ಇದ್ದಾರೆ. ಹಾಗೆ ನಿನ್ನ ಪಾದಗಳಲ್ಲಿ ಎಲ್ಲ ತೀರ್ಥಕ್ಷೇತ್ರಗಳ ಸನ್ನಿಧಾನ ಇದೆ. ಅಂತಹ ನಿನ್ನ ಪಾದಗಳೇ ನಮಗೆ ಯಾವಾಗಲೂ ಕೂಡ ಶರಣಾಗಿರ್ತವೆ, ರಕ್ಷಕವಾಗಿರುತ್ತವೆ, ಅದನ್ನೇ ನಾನು ನಂಬುತ್ತಾ ಇದ್ದೇನೆ. ನಿನ್ನ ಪಾದಕಮಲಗಳನ್ನು ಎಲ್ಲರೂ ಕೂಡ ಭಜಿಸ್ತಾ ಇದ್ದಾರೆ, ಲಕ್ಷ್ಮೀದೇವಿ, ಬ್ರಹ್ಮದೇವರು, ಪ್ರಾಣದೇವರು, ಗರುಡದೇವರು, ಶೇಷದೇವರು, ಮಹಾದೇವರು, ಎಲ್ಲರೂ ಕೂಡ, ಇಂದ್ರಾದಿ ಸಮಸ್ತ ದೇವತೆಗಳು, ಎಲ್ಲ ಋಷಿಗಳು, ಮುನಿಗಳು ಎಲ್ಲರೂ ಕೂಡ ನಿನ್ನ ಪಾದವನ್ನು ನಂಬಿದ್ದಾರೆ, ಅಂತಹ ಪಾದಗಳ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ನಾನು ನಿನ್ನ ಪಾದವನ್ನು ಬಿಡುವವನಲ್ಲ ಅಂತ ಆ ದೇವಶರ್ಮ ಸ್ತೋತ್ರವನ್ನು ಮಾಡ್ತಾ ಇದ್ದಾನೆ. ಅವನ ಮುಖದಿಂದ ಇನ್ನಷ್ಟು ಸಾಕಷ್ಟು ಸೊಗಸಾದ ಚಿಂತನೆ ಮೂಡಿ ಬರ್ತಾ ಇದೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಚಿಂತಿಸೋಣ ಅಂತ ಹೇಳ್ತಾ, ಜ್ಞಾನಗಮ್ಯದಿಂದ ನಡೀತಾ ಇರುವ ಈ ಸತ್ಕಾರ್ಯದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಸಜ್ಜನರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ತಿರುಪತಿಯ ಶ್ರೀನಿವಾಸ ಎಲ್ಲರಿಗೂ ಇಷ್ಟಾರ್ಥಗಳನ್ನು ದಯಪಾಲಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಈ ಸಂಚಿಕೆಯ ವಿಶೇಷ ಸೇವೆಯನ್ನು ಸಲ್ಲಿಸಿದಂತಹ ಗಿರಿಜಮ್ಮನವರ ಸ್ಮರಣಾರ್ಥವಾಗಿ ಬಂದಿರುವ ಕಾತ್ಯಾಯಿನಿ, ಶಿವಾನಂದಪ್ಪ, ಸ್ವರೂಪ, ಸಂಗಮೇಶ ಹಾಗೂ ಕುಮಾರಿ ವೈಷ್ಣವಿ ಇವರೆಲ್ಲರಿಗೂ ಕೂಡ ತಿರುಪತಿಯ ಆ ಬೆಟ್ಟದಲ್ಲಿ ನೆಲೆಸಿರುವಂತಹ ಶ್ರೀನಿವಾಸ ವಿಶೇಷವಾದ ಇಷ್ಟಾರ್ಥಗಳನ್ನು ದಯಪಾಲಿಸಲಿ ಅಂತ ಪ್ರಾರ್ಥಿಸಿ, ಎರಡು ಮಾತನ್ನು ಶ್ರೀ ಗುರುಮಧ್ವೇಶ ಅರ್ಪಣಮಸ್ತು.